ನಮಸ್ತೆ, ನನ್ನ ಹೆಸರು ಲಲಿತಾ ಅಂತ. ನಮ್ಮ ತಾಯಿಯವ್ರಿಗೆ 1-2 ಮಂತ್ಸಿಂದ ಸ್ವಲ್ಪ ಹುಷಾರಿರಲಿಲ್ಲ, ಸ್ಟ್ರೋಕ್ ಆಗಿತ್ತು. ಬಿ ಪಿ ಜಾಸ್ತಿ ಆಗಿ, ಶುಗರ್ ಜಾಸ್ತಿ ಆಗಿ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗಿ ಸ್ವಲ್ಪ ಸ್ಟ್ರೋಕ್ ಆಗಿತ್ತು. ಈ ಸೈಡೆಲ್ಲ ಸ್ವಲ್ಪ ಬ್ಲಾಕ್ ಆಗಿತ್ತು. ಸೊ ತುಂಬ ಸೀರಿಯಸ್ ಆಗಿತ್ತು. ಫಸ್ಟ್ ನಾವು ಬೇರೆ ಒಂದು ಹಾಸ್ಪಿಟಲ್ ರೆಕಮೆಂಡ್ ಮಾಡಿದ್ವಿ. ಸೊ ಅಲ್ಲಿ ಒಂದು ಸ್ವಲ್ಪ ಓಕೆ ಪರವಾಗಿಲ್ಲ, ಬಟ್ ಅದರ್ ದೆನ್ ಭಗವಾನ್ ಜನ್ ಹಾಸ್ಪಿಟಲ್ ಅಂತ ಒಬ್ಬರು ಹೇಳಿದ ಮೇಲೆ ಇಲ್ಲಿಗೆ ಬಂದಮೇಲೆ ಒಂದು 15 ಡೇಸ್ ಏನೋ ಆಗಿರ್ಬೋದು ಅಷ್ಟೇ, 1 ಮಂತ್ ಕೂಡ ಇಲ್ಲ. ಬಟ್ ಹುಷಾರಾಗಿದ್ದಾರೆ, ಚೆನ್ನಾಗಿ ಮಾತಾಡ್ತಿದ್ದಾರೆ. ಬ್ಯಾಲೆನ್ಸ್ ಇರಲಿಲ್ಲ ಅವರಿಗೆ ಮೊದಲು, ಸೊ ಇವಾಗೆಲ್ಲ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಿದ್ದಾರೆ. ಓಕೆ, ಸ್ವಲ್ಪ ಹುಷಾರಾಗಿದ್ದಾರೆ ಪೂರ್ತಿಯಾಗಿ. ಮ್ಯಾಮ್, ಆ್ಯಕ್ಚುಲಿ ಅದು ಸ್ಟ್ರೋಕ್ ಅಂತ ಗೊತ್ತಿರಲಿಲ್ಲ. ಸೊ ಫಸ್ಟ್ ಒಂದು ಬೇರೆ ಹಾಸ್ಪಿಟಲ್ ಹೋದಾಗ ಶುಗರ್ ಬಿ ಪಿ ಜಾಸ್ತಿ ಆದಾಗ ಅವ್ರು ಸ್ವಲ್ಪ ಐ ಸಿ ಯಲ್ಲಿ ಇರಬೇಕು ಅಂತ ಹೇಳಿದರು. ಸರಿ ಆಯಿತು, ಒಂದು 3 ಡೇಸ್ ಐ ಸಿ ಯಲ್ಲಿ ಆದಮೇಲೆ ನೆಕ್ಸ್ಟ್ ಡೇ ಸ್ಕ್ಯಾನ್ ಮಾಡಿದ್ಮೇಲೆ ಅವ್ರು ಹೇಳಿದರು ನೆಕ್ಸ್ಟ್ ಡೇ 3 ಡೇಸ್ ಆದಮೇಲೆ ಅವರಿಗೆ ಸ್ಟ್ರೋಕ್ ಆಗಿದೆ ಅಂತ. ಸೊ ಅಲ್ಲೇನು ಮೆಡಿಸಿನ್ಸ್ ಏನು ಆ ಥರ ಏನು ತೊಗೊಳ್ಳಿಲ್ಲ. ಸೊ ಅದಾದಮೇಲೆ ಸ್ಟ್ರೋಕ್ ಆದಮೇಲೆ ಇದು ಈ ಹಾಸ್ಪಿಟಲ್ ಚೆನ್ನಾಗಿದೆ ಅಂತ ಗೂಗಲೆಲ್ಲ ಸರ್ಚ್ ಮಾಡಿದ್ಮೇಲೆ, ಸೊ ಈ ಹಾಸ್ಪಿಟಲ್ ಚೆನ್ನಾಗಿದೆ ಅಂತ ಗೊತ್ತಾದಮೇಲೆ ಅದು ರಿವ್ಯೂಸ್ ಎಲ್ಲ ನೋಡಿದ್ಮೇಲೆ ದೆನ್ ವಿ ಕೇಮ್ ಹಿಯರ್. ಓಕೆ ಮ್ಯಾಮ್, ಅದು ಆ್ಯಕ್ಚುಲಿ ಗೂಗಲಲ್ಲಿ ಸರ್ಚ್ ಮಾಡಿದ್ರು ಅವರು, ಸರ್ ಸ್ಟ್ರೋಕ್ ಆಗಿದೆ ಅಂತ ಹೇಳಿದ್ಮೇಲೆ ಫಸ್ಟ್ ಹಾಸ್ಪಿಟಲಲ್ಲಿ. ಅದಾದಮೇಲೆ ವಿ ಕ್ಯಾನ್ ಸರ್ಚ್ ಎಲ್ಲ ಯೂಟ್ಯೂಬ್ಸು ಗೂಗಲೆಲ್ಲ ನೋಡಿ ಆಮೇಲೆ ಒಂದು ಒಳ್ಳೆ ಹಾಸ್ಪಿಟಲ್ ಯಾವುದಿದೆ ಚೆನ್ನಾಗಿ ಹುಷಾರಾಗೋದಕ್ಕೆ ಬೇಗ, ತುಂಬ ಮೇಜರ್ ಸೀರಿಯಸ್ ಆಗಬಾರ್ದು ಅಂತ, ಆಮೇಲೆ ನೆಕ್ಸ್ಟ್ ಕೂಡ ಆಗಬಾರ್ದು ಮತ್ತೆ ಹೀಗೆ ಅಂತ. ಸೊ ಹಾಗಾಗಿ ಅದೆಲ್ಲ ನೋಡಿದ್ಮೇಲೆ ಜಾಸ್ತಿ ಎಲ್ಲ ಕಮೆಂಟ್ಸ್ ಅಂದರೆ ಭಗವಾನ್ ಜೈನ್ ಹಾಸ್ಪಿಟಲ್ ಚೆನ್ನಾಗಿದೆ, ಸ್ಟ್ರೋಕ್ ಪೇಷಂಟ್ಸ್ಗೆ ಎಲ್ಲ ಚೆನ್ನಾಗಿದೆ ಅಂತ ಆಲ್ ಆಫ್. ಸೊ ಅದಕ್ಕೋಸ್ಕರ ಇವ್ರಿಗೆ ಇವಾಗ ಫಿಸಿಯೋಥೆರಪಿ ಮಾಡಿ ಸ್ಪೀಚ್ ಥೆರಪಿ ಮಾಡಿ ಇಂಪ್ರೂವ್ ಆಗಿದೆ ಅಂತ ಹೇಳಿದ್ರಲ್ಲ, ಸೊ ಹೌ ಡು ಯು ಫೀಲ್ ಅಬೌಟ್ ದಟ್ ಥೆರಪಿಸ್ಟ್ ಬಗ್ಗೆ ಅವರು? ಆ್ಯಕ್ಚುಲಿ ಥೆರಪಿಸ್ಟ್ ಬಗ್ಗೆ ಹೇಳಲೇಬೇಕು, ತುಂಬಾ ಚೆನ್ನಾಗಿ ಏನದು ಟ್ರೀಟ್ಮೆಂಟ್ ಕೊಡೋದಾಗಿರ್ಬೋದು, ಅವ್ರ ಜೊತೆಲಿ ಚೆನ್ನಾಗಿ ಕಮ್ಯುನಿಕೇಷನ್ ಮಾತಾಡೋದಾಗಿರ್ಬೋದು, ಅವ್ರು ಟ್ರೀಟ್ ಮಾಡೋ ರೀತಿ, ಆಲ್ ಇಸ್ ಗುಡ್. ನಮಸ್ತೆ ಮಾ. ನಮಸ್ತೆ ಮೇಡಮ್. ನಿಮ್ಮ ಹೆಸರೇನು? ಹೊಸಮ್ ಮೇಡಮ್. ಹಾಂ, ವಯಸ್ಸೆಷ್ಟು? ವಯಸ್ಸು 43-42. ಆಯಿತು, ನೀವು ಹಾಸ್ಪಿಟ್ಲಿಗೆ ಹೋಗಿದ್ದು ಯಾಕೆ, ಏನಾಗಿತ್ತು ಅಂತ ಹೇಳ್ತೀರಾ? ಹೇಳ್ತೀನಿ. ಹಾಂ, ಅದು ಸ್ವಲ್ಪ ಮೊದಲು ನನಗೊಂಥರ ಏನೋ ಕಣ್ಣು ಮಂಜು ಮಂಜು ಅಂತ ಬಂತು ಮೇಡಮ್, ಅದನ್ನು ಗೊತ್ತಾಗಲಿಲ್ಲ, ಇದು ಬಿ ಪಿ ಶುಗರ ಏನಂತ ಗೊತ್ತಿಲ್ಲ. ಸ್ವಲ್ಪ ಶುಗರ್ ಐತೆ ಅನ್ನೋದಕ್ಕೆ ಮಾತ್ರ ಕೊಟ್ಟಿದ್ರು ನನಗೆ. ಮೊದಲಿಂದ ಒಂದು 7-8 ವರ್ಷ ಆಗಿತ್ತು ಮಾತ್ರ ತಿಳ್ಕೊತ್ತೆ ನಾನು. ಬಿ ಪಿ ಅಂತ ಗಿರಿಕೂರ್ದು ಹೇಳಲೇ ಇಲ್ಲ ಅವ್ರು, ಒಮ್ಮೆ ಬಿ ಪಿ ಅಂತ ನಾನು ಸ್ವಂತ ನುಂಗಲೇ ಇಲ್ಲ ಒಮ್ಮೆ. ಹಾಗಾಗಿ ಮೇಡಮ್ ಅದನ್ನು ಕನ್ಫ್ಯೂಸ್ ಆಯಿತು. ನಾನು ಏನೇ ಇರಲಿ ಬಿಡ, ಊರಿಗೆ ಒಂದು ಊರಾಗ ಕೊಟ್ಟು ಸ್ವಲ್ಪ ತೊಂದರೆ ಆಯ್ತು ಅತ್ತೆಯರಿಗೆ, ಆ ಟೆನ್ಷನಲ್ಲಿ ಮಾತ್ರ ಬಿಟ್ಟೆ, ಸರಿಯಾಗಿ ಊಟನೂ ಬಿಟ್ಟೆ. ಒಂದು 2 ವಾರ ಆಗಿಂದ ಹೊಳಪುಣ್ಣಲ್ಲಿ ಬೆಂಗಳೂರಿಗೆ ಬಂದೆ. 2 ವಾರ ಬಿ ಪಿ ಮಾತ್ರ ತಿಂದಿಲ್ಲ? ತಿನ್ನಲೇ ಇಲ್ಲರಿ. ಅಲ್ಲರಿ, ಬಿ ಪಿ ಮಾತ್ರ ತಿಂದೇ ಇಲ್ಲರಿ ನಾನು ಯಾವಾಗಲೂ, ಶುಗರ್ ಮಾತ್ರ ಬಿಟ್ಟುಬಿಟ್ಟೆ ಊರಿಗೆ ಹೋಗಿಂದ. ಹಂಗಾಗಿ ಅದು ಊರಿಗೆ ಇಲ್ಲಿ ಬಂದಿಂದ ನನಗೆ ಯಾಕೆ ಕಣ್ಣು ಮಂಜು ಮಂಜು ಆಗ್ತಾವ ಮಗ ಅಂತ ಮಗಗಾಕಿಗೆ ಹೇಳಿದೆ, ಮಗಳಿಗೆ ಹೇಳಿದೆ. ಅದಕ್ಕೆ ತಲೆ ನೋಸ್ತದ ಮಗ ಅಂತ ಹೇಳಿದ್ರೆ, ಅವಾಗ ಇವಳು ಒಂದು ಆಯ್ತಂತ ಎಲ್ಲೆಲ್ಲ ಓಡಾಡಿದ್ರು, ಅವರು ಎಲ್ಲಿ ಏನು ಮಾತ್ರ ಕೊಡಲೇ ಇಲ್ಲ. ಬೇಡ, ನಾಳೆಗೆ ನೋಡುವ, ಚಲೋ ಆಸ್ಪತ್ರೆ ತೋರಿಸ್ತೀನಿ ಮೇಡಮ್, ಹುಬ್ಳಿಗೆ ಹೋಗು ಅಂದ್ರೆ ಹುಬ್ಳಿಗೆ ಒಂದು ಸಲ ಚೆಕ್ ಮಾಡಿಸಿದ್ದೆ, ಸ್ಕ್ಯಾನಿಂಗ್ ಮಾಡಿಸ್ತೀನಿ ರೀ ಮಗ. ಹಾಗಾಗಿ ಹುಬ್ಳಿಗೆ ಹೋಗಮ್ಮ ಅಂದನ್ರಿ. ಆಯ್ತಂತ ಸುಮ್ಮನೆ ಬಿಟ್ಟನ್ರಿ. ಇವಳು ಒಂದು ಏನೋ ಒಂದು ಮಾತ್ರ ಕೊಟ್ಲು, ನೀರು ಕುಡಿದ್ಗಳಕ್ಕೆ ಕಣ್ಣು ಹೋಗಿಬಿಟ್ರು ನಾನು. ಅದು ಏನೋ ಏನಾತಂತ ಗೊತ್ತಾಗಲಿಲ್ಲ. ಅಲ್ಲಿ ಲೋಟ ಎಲ್ಲಿ ಕೈ ಬಿಟ್ಟೆ, ಕೈ ಬಿಟ್ಬಿಟ್ಟೆ. ಅಣ್ಣ ಹೆಂಗೆ ಮಾಡ್ತಾಳೆ ಅಮ್ಮ ಅಂತ ಇವರು ಮಗನ ಕರೆಸಿಲ್ಲ, ಮಗ ಓದಕ್ಕೆ ಹೋಗಿರ್ತಾನೆ, ಕರೆಸಿಲ್ಲ. ಅವಾಗ ಹೋಗಿ ಅವ ಅರ್ಜೆಂಟ್ಗೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ನೋಡು ಅಮ್ಮನ ಏನಂತ ಗೊತ್ತಿಲ್ಲಲ್ಲ ಅಂತ ಇವರು ಮಾಡಿದ್ರು. ಅದು ತುಂಬ ಸೀರಿಯಸ್ ಆಗಿ ಕಣ್ಣು ಹೋಗಿಬಿಟ್ಟಮ್ಮ ನಾನು. ಕಣ್ಣು ಹೋಗಿ ಅದು ವಾಂತಿಯಾಗಿ 3 ದಿನ ಎ ಸಿ ವಾರ್ಡಲ್ಲಿ ಇಟ್ಕೊಂಡ್ರು. 4ನೇ ದಿನಕ್ಕೆ ನಾಲ್ಕು ದಿನಕ್ಕಾದರೂ ಕಣ್ಣು ಹಿಂಗೆ ಮನುಷ್ಯನ ಹಿಂಗೆ ಮಾಡ್ತಿತ್ತು, ಎಡಕ್ಕೆ ಸೈಡು ಏನು ಪ್ರಜ್ಞೆ ಇರಲಿಲ್ಲ ಕೈಯಲ್ಲಿ, ಒಂಥರ ಎಡಕ್ಕೆ ಜಗ್ಗುದು ಅಂತ ಹೇಳ್ತಿ. ಹಾಗೆಯಾಗ ಅವರು ಡಾಕ್ಟ್ರ್ ಹೇಳಿದ್ರಂತ ಸ್ಟ್ರೋಕ್ ಆಗಿದೆ ನಿಮ್ಮ ಅಮ್ಮನಿಗೆ ಅಂತೇಳಿ. ಅವಾಗ ಅಲ್ಲಿ 1 ವಾರಲ್ಲಿದ್ದು ಮತ್ತೆ ಮಗ ಏನ ಫೋನ್ನಾಗ ನೋಡಿ ಈ ಆಸ್ಪತ್ರೆ ಕಂಡು ಹಿಡ್ಕೊಂಡು ಅದಕ್ಕೆ ಇಲ್ಲಿ ಬಂದಿಂದ ಈ ಡಾಕ್ಟ್ರ್ ಪೂರ್ ಕಂಡು ತೆಗೆದ ಸ್ಟಾಕ್ ಆಗಿದೆ ಆಕೆಗೆ ಅಂತ. ಈಗ ಆರಾಮಾಗೇನ್ರಿ? ನಾನು ಸಾರ್ ಹೇಳ್ತೀನಿ, ಖುಷಿ ಪಡ್ತೀನಿ. ಹಾಯ್, ಐ ಆಮ್ ರಮ್ಯಾ, ಫಿಸಿಯೋಥೆರಪಿಸ್ಟ್. ಐ ಆಮ್ ದ ಪ್ರೈಮರಿ ಫಿಸಿಯೋಥೆರಪಿಸ್ಟ್ ಹೂ ಲುಕ್ಡ್ ಆಫ್ಟರ್ ದಿಸ್ ಕೇಸ್. ಶೀ ಬಸಮ್ಮ, ಶೀ ಇಸ್ ಅ ಕೇಸ್ ಆಫ್ ವರ್ಟಿಬ್ರಲ್ ಆರ್ಟರಿ ಆಕ್ಲೂಷನ್. ಸೊ ಇನಿಷಿಯಲಿ ವೆನ್ ದಿಸ್ ಪೇಷಂಟ್ ಕೇಮ್, ಶೀ ಹ್ಯಾಸ್ ಎ ಕಂಪ್ಲೇಂಟ್ಸ್ ಆಫ್ ನಮ್ನೆಸ್ ಆ್ಯಂಡ್ ಶಿ ವಾಸ್ ಅನೇಬಲ್ ಟು ಸ್ಟ್ಯಾಂಡ್ ಆ್ಯಂಡ್ ವಾಕ್ ಇಂಡಿಪೆಂಡೆಂಟ್ಲಿ. ನಾವು ಆಫ್ಟರ್ 3 ವೀಕ್ಸ್ ಆಫ್ ರಿಹ್ಯಾಬ್, ಶಿ ಈಸ್ ಏಬಲ್ ಟು ವಾಕ್ ಆ್ಯಂಡ್ ಸ್ಟ್ಯಾಂಡ್ ಇಂಡಿಪೆಂಡೆಂಟ್ಲಿ, ಡೂಯಿಂಗ್ ಹರ್ ಎವ್ರಿ ಡೇ ಆ್ಯಕ್ಟಿವಿಟೀಸ್ ಇಂಡಿಪೆಂಡೆಂಟ್ಲಿ. ಶಿ ವಾಸ್ ಹ್ಯಾವಿಂಗ್ ನಮ್ನೆಸ್ ಬೋತ್ ಇನ್ ಲೆಫ್ಟ್ ಸೈಡ್ ಹ್ಯಾಂಡ್ ಆ್ಯಂಡ್ ಲೆಗ್. ಸೊ ಶಿ ವಾಸ್ ಟೇಕಿಂಗ್ OT ಥೆರಪಿ ಆ್ಯಂಡ್ PT ಥೆರಪಿ ಆನ್ ರೆಗ್ಯುಲರ್ ಬೇಸಿಸ್. ಆ್ಯಂಡ್ ವಿ ಡಿಡ್ ಆಲ್ ದ ಸ್ಟ್ರೆಂಥನಿಂಗ್ ಎಕ್ಸಸೈಸಸ್ ಆ್ಯಂಡ್ ಗೇಟ್ ಟ್ರೈನಿಂಗ್, ಬ್ಯಾಲೆನ್ಸ್ ಟ್ರೈನಿಂಗ್.
ನೌ ಶಿ ಈಸ್ ಡೂಯಿಂಗ್ ಅಡ್ವಾನ್ಸ್ಡ್ ಬ್ಯಾಲೆನ್ಸ್ ಟ್ರೈನಿಂಗ್ ಆಸ್ ವೆಲ್. ಓಕೆ, ಬಸಮ್ಮ ಈಸ್ ವೆರಿ ಕೋಪರೇಟಿವ್ ಪೇಷಂಟ್. ಶಿ ಡಿಡ್ ಶಿ ವಾಸ್ ವೆರಿ ರೆಗ್ಯುಲರ್ ಟು ದ ಥೆರಪಿ ಆ್ಯಂಡ್ ಶಿ ಡಿಡ್ ಶಿ ವಾಸ್ ಡೂಯಿಂಗ್ ಲೈಕ್ ಎಕ್ಸಸೈಸಸ್ ಎಟ್ ಹೋಮ್ ಆಸ್ ವೆಲ್ ಆ್ಯಂಡ್ ಶಿ ವಾಸ್ taking all our inputs on regular basis, like how to do this and all. She was taking help even to perform her activities of daily living, which is majorly concerning her. She was like asking to do her household work so that she can send her kids to work. ಅದಕ್ಕೆ ಇಲ್ಲಿ ಬಂದಿಂದ ತುಂಬ ಅವ್ರಿಗೆ ಹೃದಯದಿಂದ ಧನ್ಯವಾದ ಹೇಳ್ಬೇಕು ಅವ್ರಿಗೆ. ಎಲ್ಲರೂ ನೆಟ್ಟಾಗಿ ಮಾಡಿದ್ರು ನಮ್ಮ ಜೀವನ. ಸ್ಟ್ರೋಕ್ ಏನು ಅಂತ ಗೊತ್ತಾಯ್ತಾ ನಿಮಗೆ, ಏನಾಗಿರುತ್ತೆ ನಿಮಗೆ ಅಂತ? ಅಲ್ಲ, ಅದು ಗೊತ್ತೇ ಇಲ್ಲ ನನ್ನ ಜೀವನದಾಗ. ಇವಾಗ ಗೊತ್ತಾಗಿದೆಯಾ? ಹಾ, ಗೊತ್ತಾಯ್ತು. ನಿಮ್ಮ ಬ್ರೈನ್ ಅಲ್ಲಿ ಮೆದ್ಲಲ್ಲಿ ರಕ್ತಾಗ ಹೋಗುತ್ತಲ್ಲ, ಬ್ರೈನ್ಗೆ ರಕ್ತ ಹೋಗ್ಬೇಕು, ನಿಂತು ಬಿಡುತ್ತೆ. ಇಲ್ಲ ಏನಾದ್ರು ಗಂಟಾಗಿರುತ್ತೆ, ಇಲ್ಲ ಬ್ಲೀಡಿಂಗ್ ಏನಾದರೂ ಆಗಿ ರಕ್ತ ಹೋಗೋದು ನಿಂತು ಹೋಗುತ್ತೆ, ಅವಾಗ ಬ್ರೈನಿಗೆ ಸ್ಟ್ರೋಕ್ ಆಗೋದು. ಅದಕ್ಕೆ ನಿಮಗೆ ಕಣ್ಣು ಮಂಜು ಮಂಜಾಗಿ ತಲೆ ಸುತ್ತು ಬಿದ್ದಿರೋದು. ಬಿ ಪಿ ಮಾತ್ರ, ಡಯಾಬಿಟೀಸ್ ಮಾತ್ರ ಮಿಸ್ ಮಾಡಬಾರ್ದು, ಆಯ್ತಾ? ದಿನ ತಗೊಳ್ಳಿ. ಇವಾಗ ಒಬ್ಬೊಬ್ರಿಗೆ ಏನಾಗುತ್ತೆ ಗೊತ್ತಾ, ನಮ್ಮಲ್ಲೇ ಎಷ್ಟೋ ಪೇಷಂಟ್ಸ್ ಬರ್ತಾರೆ, ದಿನ ತಗೊಂಡಿರ್ತಾರೆ, ಒಂದ್ ದಿವಸ ಬಿಟ್ಟಿರ್ತಾರೆ, ಆ ಒಂದ್ ದಿವಸ ಏನಾದರೂ ಆಗ್ಬಿಡತ್ತೆ. ಸೊ ಅಷ್ಟು ಭಯ ಅದು, ತಗೊಳ್ಳಿ. ಗೊತ್ತಾಗಲಿಲ್ಲ ಮೇಡಮ್, ಹಂಗಾಗಿಂದ ಇವರು ಖಂಡಿತ ಹೇಳಿದ ಎರಡು ಹೊತ್ತು ತೆಗಿತೀನಿ. ಶುಗರು ಬಿ ಪಿ ಮಾತ್ರ ಬಿಡದೇ ಇಲ್ಲ. ಇದು ಮತ್ತೆರಡು ಡಾಕ್ಟರ್ ಕೊಟ್ಟಿರ್ತಾರೆ, ಇದಕ್ಕೆ ಇದು ವರ್ಕ್ ರಕ್ತಕ್ಕೆ ಅದು ಏನೋ ಅದಕ್ಕಾಗೋದು ತೆಗಿತಾ ಇರ್ತಾರೆ. ಖಂಡಿತವಾಗ್ಲೂ ನಮಗೂ ಭಯ ಇತ್ತು ಸ್ಟ್ರೋಕ್ ಅಂದಮೇಲೆ, ನಮಗೂ ಫಸ್ಟಿಗೆ ಗೊತ್ತಿಲ್ಲ. ಬಟ್ ಇಲ್ಲಿಗೆ ಬಂದಮೇಲೆ ಸ್ಟಾರ್ಟಿಂಗ್ ಅವರು ಏನು ಒಂದು ಸ್ಟೆಪ್ ಕೂಡ ಇಡ್ತಾ ಇರಲಿಲ್ಲ. ಆವಾಗಿಂದ ಇವಾಗ ಕಂಪೇರ್ ಮಾಡಿದ್ರೆ ಇಲ್ಲಿಗೆ ಬಂದಮೇಲೆ ತುಂಬಾ ಹುಷಾರಾಗಿದ್ದಾರೆ, ಅವರೇ ಓಡಾಡ್ತಾರೆ, ಸೊ ಅವರೇ ಕುಕ್ ಮಾಡ್ತಾರೆ, ಎವ್ರಿಥಿಂಗ್ ಇಸ್ ಇಟ್ ವೆರಿ ಆರಾಮದಲ್ಲಿ. ಇವಾಗ ಆರಾಮಿದ್ದೀರಲ್ಲ? ಆರಾಮದನ್ರಿ. ನಡಿಯಕ್ಕಾಗುತ್ತೆ? ನಡೀತೇನ್ರಿ, ಅಡ್ಡಾಡ್ತೀನಿ, ರೊಟ್ಟಿ ಮಾಡ್ತೇನೆ.